ಸಿರಿತನದ ಸಾಗರದಲ್ಲಿ ಭದ್ರವಾಗಿ ನಿರ್ಮಿಸಿದ ಶಿವಕಾಂತ ಗೌಡನ ತಿಜೋರಿ ಎಂದು ಈ ವಿಕ್ರಾಂತನ ಕೈವಶವಾಯಿತು. ಈ ವಿಕ್ರಾಂತ ಉಂಡ ಮನೆಗೆ ಎರಡು ಬಗೆವನಲ್ಲ ಎಂದು ನಂಬಿದ್ದಾನೆ ಗೌಡ. ಗೌಡ, ನಿನಗೇನು ಗೊತ್ತು ಈ ವಿಕ್ರಾಂತನ ಕೈವಾಡ? ಇನ್ನು ಮುಂದೆ ಅರಿತು ನೋಡು ಈ ವಿಕ್ರಾಂತನ ಪವಾಡ. ನಿನ್ನ ತಿಜೋರಿ ತುಂಬಿಕೊಂಡಿರುವ ಹಣದ ರಾಶಿಯನ್ನು ಖಾಲಿ ಮಾಡಿ ನಿನ್ನ ಕೈಯಲ್ಲಿ ಭಿಕ್ಷೆ ಪಾತ್ರೆ ಕೊಡುವುದೇ ಈ ವಿಕ್ರಾಂತನ ಕೊನೆಯ ಗುರಿ. ನಾನು ಬಯಸಿದ ಬಂಗಾರದ ಜಿಂಕೆ ಆ ಶಶಾಂಕನ ಸಹೋದರಿ ಇತ್ತ ಕಡೆ ಆಗಮಿಸುತ್ತಿದೆ. ಆ ಹಕ್ಕಿ ನನ್ನ ಹೃದಯ ಕುಕ್ಕಿದ ಹತ್ಯೆ ಸುಖ ಎಂದು ನಾನು ಕುಕ್ಕಿ ತಿನ್ನಲೇಬೇಕು. ತಾಯಿ ಜಗದೀಶ್ವರಿ, ಆದಿಶಕ್ತಿ ಅವತಾರಣೆ, ನೋಡಿದೆನವ ನಿನ್ನ ಮಕ್ಕಳ ಪರಿತಾಪವನ್ನ. ಬಡತನದಲ್ಲಿ ನೊಂದು ಬೆದ್ದು ಹೋಗುತ್ತಿರುವ ಈ ಬಡವರ ಮನೆ ಉದ್ಧಾರವನ್ನ ನೀನು ಮಾಡಲಾರೆಯ ತಾಯಿ. ಈ ತಂಗಿಗೋಸ್ಕರ ಕೆಟ್ಟ ಕಾಡಿನಲ್ಲಿ ಕಟ್ಟಿಗೆ ಮಾಡೋದಕ್ಕೆ ಹೋದ ನನ್ನ ಅಣ್ಣ ಊಟ ಮಾಡಿ ಇಂದಿಗೆ 2 ದಿನ ಹೋಯಿತು. ಕಣ್ಣು ಬಿಟ್ಟು ನೋಡು ತಾಯಿ, ಈ ಬಡವರ ಬಾಳನ್ನ, ಈ ಬಡವರ ಪರಿತಾಪವನ್ನ ಕಣ್ಮುಚ್ಚಿ ಕಲ್ಲಾಗಿ ಕುಳಿತಿರುವಳ ನಿನ್ನ ತಾಯಿ ಕೇಳಿದರೆ ಹೊರ ಕೊಡಲಾರಳು. ಜ್ಯೋತಿ, ನೀನಿನ್ನು ಅರಿತಿಲ್ಲ ಈ ಕಲಿಯುಗದ ಇನ್ನೊಂದು ರೀತಿ. ಇನ್ನು ಮೇಲಾದರೂ ಮರೆತು ಬಿಡೋ ನಿನ್ನ ಧರ್ಮ ನೀತಿ. ವಿಕ್ರಾಂತ್, ಕಲಿಯುಗದ ರೀತಿ ಅಂತೆ ನೀತಿ ಮರೆಯುವ ಹೆಣ್ಣು ನಾನಲ್ಲ. ನಂಬಿ ಕೈ ಹಿಡಿದ ಬಾಳಿನ ಜ್ಯೋತಿ ಈ ಸತ್ಯ ಸಾವಿತ್ರಿ. ಲೇ ಕಲಿಯುಗದ ಸಾವಿತ್ರಿಯ ಕುಲದ ಭಿತ್ರಿ, ಇಂದು ನೀನಾಗುವ ವಿಕ್ರಾಂತನಿಗೆ ಪ್ರೇಮದ ಮೈತ್ರಿ. ಇಲ್ಲದಿದ್ದರೆ ಹೋಗುವ ನಿನ್ನ ಚೀಲದ ಚೀಲಕ್ಕೆ ಕತ್ರಿ. ನಿನ್ನಂತ ಕಾಮದ ಕೋತಿಗೆ ಗೆಳತಿ ನಾನಾಗ್ಬೇಕ, ಅದೆಂದಿಗೂ ಸಾಧ್ಯ ಇಲ್ಲ. ನನಗೆ ಬೇಕಾಗಿರುವುದು ಈ ನಿನ್ನ ಹರೆಯದ ಮೈಸುಖ. ಈ ನಿನ್ನ ಯೌವನದ ಅಂಚಿನಲ್ಲಿ ತುಂಬಿ ತುಳುಕುತ್ತಿರುವ ಯೌವನದ ರಸವನ್ನು ಹೀರಲು ಬಂದಿರುವೆ ನಾನು ತುಂಬಿಯಾಗಿ. ಜ್ಯೋತಿ, ಒಟ್ಟಿನಲ್ಲಿ ಹೇಳಬೇಕೆಂದರೆ ಈ ನಿನ್ನ ಮೈಮನದ ಮನ್ಮಥ ನಾನಾಗಬೇಕೆಂದಿರುವೆ. ನೀನು ಹೂವಾದರೆ ನಾನು ತುಂಬಿಯಾಗಿ ಬರುವೆ, ನೀನು ನೀರಾಗಿ ಹರಿದರೆ ನಾನು ಮೀನಾಗಿ ಬರುವೆ. ಆತುರಪಟ್ಟು ಅವಿವೇಕಿಯಂತೆ ವಿವೇಕವನ್ನು ಮರೆತರೆ ಈ ಗರತಿ ಗಂಗೆ ನದಿಯಲ್ಲಿ ಕೊಚ್ಚಿಕೊಂಡು ಹೋಗುವುದು ನಿನ್ನ ಕಾಯ.
ಕೊಚ್ಚಿಕೊಂಡು ಹೋದಕ್ಕಿಂತ ಮುಂಚೆ ಈ ಗರತೆ ಗಂಧ ರಾಖಿ ಕಟ್ಟಿಸ್ಕೊಂಡು ನಾನು ಹೇಳ್ತಾ ಇದ್ದೀನಲ್ಲ ಸಹೋದರನಾಗು ಅಂತ. ಸಹೋದರ ಸಹೋದರ ಲೇ ಸಹೋದರಿಯಾಗ ಬಯಸುವ ನಾರಿ, ನೀನಿನ್ನು ಅರಿತಿಲ್ಲ ಈ ಕಲಿಯುಗದ ಇನ್ನೊಂದು ದಾರಿ. ಗಂಡನೆದುರಿಗೆ ರಾಖಿ ಕಟ್ಟಿಸಿಕೊಂಡು ಸಮಾಜದಲ್ಲಿ ಸಹೋದರ ಸಹೋದರಿಯರಂತೆ ನಟಿಸಿ ತಿಂಡಿ ಬಿಟ್ಟಾಗ ತೀರಿಸಿಕೊಂಡ ರಂಡ ಭಂಡರಷ್ಟಿಲ್ಲ ಈ ಸಮಾಜದಲ್ಲಿ. ರಾಖಿಯ ಬೆಲೆಯನ್ನರಿಯದೆ, ಆ ರಾಖಿಯ ಬೆಲೆಯನ್ನರಿಯದೆ ಕಟ್ಟಿದ ರಂಡೆ ಅವಳೆಂದು ಹೇಳಿಯೋ ಅಥವಾ ಕಟ್ಟಿಸಿಕೊಂಡ ಭಂಡ ಅವಳೆಂದು ಹೇಳಿವೆಯೋ? ನಿನ್ನಂಥ ಕಾಮುಕರಿರೋದ್ರಿಂದಲೇ ಈ ಕಲಿಯುಗದಲ್ಲಿ ಅಂತ ರಂಡೆಗಳು ಭಂಡರು ಹೆಚ್ಚಾಗಿದ್ದಾರೆ. ಷಂಡ ಷಂಡ ಭಂಡ ದಂಡುಗಳ ಭಂಡತನ ನೀನಿನ್ನು ಅರಿತಿಲ್ಲ ಜ್ಯೋತಿ. ಹೊಟ್ಟಿಸಿದ ಮಗಳಲ್ಲಿ ಭೋಗಿಸುವ ಭಂಡ ಕುಲದ ಗಂಡುಗಳೆಷ್ಟಿಲ್ಲ ಈ ಸಮಾಜದಲ್ಲಿ ಜ್ಯೋತಿ. ಈ ವಿಕ್ರಾಂತನ ಕಾಮದ ಉದ್ವೇಗ ಉದ್ಭವಿಸುವುದಕ್ಕಿಂತ ಮುಂಚೆ ನೀನಾಗೆ ಬಂದು ಬಾವು ಬಂಧನವನ್ನು ಬಿಗಿದಪ್ಪ. ನೋಡು ವಿಕ್ರಾಂತ್, ನನ್ನ ಮೇಲೆ ನಿಯಮವನ್ನು ಮರೆತು ಮರ್ಯಾದೆಯಿಂದ ಮರೆಯಾಗೋ ಇಲ್ಲಿಂದ. ಮರೆಯಾಗುವೆ ಜ್ಯೋತಿ, ಮರೆಯಾಗುವೆ. ಆದರೆ ಈಗಲ್ಲ. ಈ ನಿನ್ನ ಸೌಂದರ್ಯವನ್ನು ಭೋಗಿಸಿದ ಮೇಲೆ ಬಾ ಜ್ಯೋತಿ. ದೂರ ನಿಂತು ಮಾತಾಡೋ ದುರಾತ್ಮ, ಈ ಗರತೆ ಕೈಯನ್ನು ಹಿಡಿದರೆ ನಿನ್ನ ಕೈ ಕತ್ತರಿಸಿ ಹೋಗುತ್ತೆ. ಈ ನಿನ್ನ ಕೆಟ್ಟ ವರ್ತನೆ ಸರಿಯಲ್ಲ. ಹಸಿದು ಬಂದ ಬಡವರ ಒಡಲನ್ನು ತುಂಬುವುದನ್ನೇ ಬಿಟ್ಟು ಕಾಮಕ ನಾಯಂತೆ ವರ್ತಿಸಿದರೆ ಆ ದೇವರು ಮೆಚ್ಚುವುದಿಲ್ಲ. ದೇವರು ದೇವರು ಎಲ್ಲಿದ್ದಾನೆ ಅವನ ದೇವರು? ಜ್ಯೋತಿ, ನಿನ್ನ ಭಾವನೆಯಲ್ಲಿ ಆ ದೇವರು ಈ ಭೂಮಿ ಮೇಲೆ ಇದ್ದಂತೆ ನಿಜವಾದರೆ ಪ್ರತ್ಯಕ್ಷವಾಗಿ ಬಂದು ತಡೆಯಲಿ ವಿಕ್ರಾಂತನ ಸಾಹಸವನ್ನು. ಹೊಟ್ಟದಿರ ಅವಳನ್ನು. ಶಿಪಾಯಿ. ಹೌದು, ಅದೇ ಶಿಪಾಯಿ. ನಿನ್ನಂತ ಕೊಪ್ಪಿದ ಕೋಣಗಳ ಸೊಕ್ಕು ನಿಕ್ಕರಿಸುವ ಸಿಡಿದೆದ್ದ ಶಿಪಾಯಿ. ಹೀಗೇಕೆ ಬಡಬಡಿಸುವ ಶಿಪಾಯಿ? ಒಳ್ಳೆಯ ಮಾತಿನಿಂದ ಬಂದು ಶಾಂತಿಯಿಂದ ಸಂಧಾನ ಮಾಡಿಕೊಂಡಿದ್ದರೆ ಇವಳ ಸುಖದಲ್ಲಿ ನೀನು ಸಹಿತ ಪಾಲುದಾರನಾಗಬಹುದಿತ್ತು. ಬಾಯಿ ಬಿರಿಯುವುದು ಮಾತುಗಳಲ್ಲೇ ಮಗನೇ. ಒಂದು ಅಮಾಯಕ ಹೆಣ್ಣಿನ ಮೇಲೆ ಬಂಟತನ ಬೆಳೆಸುವ ಬಂಡಕೋಲನಲ್ಲ ಈ ರಣಜಿತ್. ಮಿಸ್ಟರ್ ಸೂರ್ಯಕಾಂತ್, ಷಂಡ ಮಾಡಿದ ತಪ್ಪನ್ನು ಒಪ್ಪಿಕೊಂಡು ಸಹೋದರೆಂದು ಕಾಲಿಗೆ ಬಿದ್ದು ತೊಲಗಾಚೆ. ಸಹೋದರಿ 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 ಸಿಪಾಯಿ, ಸಿಕ್ಕ ಸಿಕ್ಕ ಸೂಳೆರ ಸುತ್ತ ಸವಿತ ಸರ್ದಾರನಿಗೆ ಸಹೋದರಿ. ಸಿಪಾಯಿ, ಈ ಜ್ಯೋತಿ ಎಂದಿದ್ದರೂ ಈ ವಿಕ್ರಾಂತನ ಸತ್ತು ಹೇಳಿ ನಿನ್ನ
ಮಿಸ್ಟರ್ ವಿಕ್ರಾಂತ್, ಈ ಶಿಪಾಯಿ ಕಾರ್ಗಿಲ್ ದೋಷ ತೋರುವುದಕ್ಕಿಂತ ಮುಂಚೆ ನೀನು ಇಲ್ಲಿಂದ ಹೋದರೆ ಸರಿ, ಇಲ್ಲದಿದ್ದರೆ ನಿನ್ನ ಬೂದಿ ನೋಡಬೇಕಾಗುತ್ತದೆ. ಎತ್ತರ ಹೋಗುತ್ತೇನೆ ಹೋಗುತ್ತೇನೆ ಶಿಪಾಯಿ, ಹೋಗುತ್ತೇನೆ. ಆದರೆ ಮತ್ತೆ ಬರುತ್ತೇನೆ ಸಿಪಾಯಿ. ಸಮಯ ಸಾಧಿಸಿ ಬಿಂಕದ ಹೆಣ್ಣನ್ನು ಹೊತ್ತೊಯ್ಯಲು ಬಂದೇ ಹೋಗು ಮುತ್ತಾಳ, ಹೋಗು. ನಿಮ್ಮಂತ ಕೊಪ್ಪಿದ ಕೋಳಗಳ ಸೊಕ್ಕು ಹೇಗೆ ನಿಕ್ಕರಿಸಬೇಕೆಂಬುದು ನನಗೆ ಚೆನ್ನಾಗಿ ಗೊತ್ತು. ಜ್ಯೋತಿ, ನೀನಿಲ್ಲಿ? ನಮ್ಮಣ್ಣ ಇಲ್ಲಿ ಒಬ್ಬನಿಗೆ ಅಡುಗೆ ಮಾಡ್ತಾ ಇದ್ದಾನೆ, ಅದಕ್ಕೆ ಸಹಾಯ ಮಾಡೋಣ ಅಂತ ಬಂದ್ರೆ ಇಲ್ಲಿ. ನುಡಿಯದಿರು ಜ್ಯೋತಿ ಮುಂದಿನ ಶಬ್ದವನ್ನು. ಇಂದಿನ ಕಾಲದಲ್ಲಿ ಒಂಟಿಯನ್ನು ತಿರುಗಾಡುವುದು ಬಹಳ ಕಷ್ಟ. ಅದಕ್ಕಾಗಿ ನಾನೊಂದು ನಿರ್ಧಾರಕ್ಕೆ ಬಂದಿರುವೆ. ಯಾವ ನಿರ್ಧಾರ? ಆ ನಿರ್ಧಾರದ ಆಧಾರವೇ ನೀನೇ ಜ್ಯೋತಿ. ಅಂದ್ರೆ ನಿಮ್ಮ ಮಾತಿನ ಅರ್ಥ? ಅರ್ಥವಿಲ್ಲದೆ ವ್ಯರ್ಥ ಮಾಡುವ ಸ್ವಾರ್ಥಿ ನಾನಲ್ಲ ಜ್ಯೋತಿ. ಒಂದೇ ಮಾತಿನಲ್ಲಿ ಹೇಳಬೇಕೆಂದರೆ ನಾನು ನಿನ್ನನ್ನು ಮದುವೆಯಾಗಬೇಕೆಂದಿರುವೆ. ಆಸರಿಲ್ಲದ ಬಳ್ಳಿಗೆ ಆಸರೆ ನೀಡುವುದೆಂದರೆ ಇದಕ್ಕಿಂತ ಹಿರಿದಾದ ಗುಣ ಬೇರೆ ಯಾವುದಿದೆ? ಹಾಗಾದರೆ ದುಃಖವನ್ನು ಮರೆತು ಈ ಸಂತೋಷದ ಸಮಯದಲ್ಲಿ ಸುರಿಸುವ ಒಂದು ಸುಂದರವಾದ ಗೀತೆ. ಬೇಲೂರು ಶಿಲೆಯಂತೆ ಚೆಲುವೆ, ಸುರಲೋಕ ಪರಿಜಾತ ಹೂವೆ. ಬೇಲೂರು ಶಿಲೆಯಂತೆ ಚೆಲುವೆ, ಸುರಲೋಕ ಪರಿಜಾತ ಹೂವೆ. ಬೇಲೂರು ಶಿಲೆಯಂತ ಚೆಲುವೆ, ಸುರಲೋಕ ಪರಿಜಾತ ಹೂವೆ. ಬೇಲೂರು ಶಿಲೆಯಂತ ಚೆಲುವೆ, ಸುರಲೋಕ ಪರಿಜಾತ ಹೂವೆ. ನನ್ನ ಬಾಳಿಗೆ ಜೊತೆಯಾದೇನಿ, ಈ ಹಾಡಿಗೆ ಶ್ರುತಿಯಾದೇನಿ. ಬಳಿಬಾರ ಶೃಂಗಾರ ಸಖಿಯೇ, ನನ್ನ ಮನದ ಶೃಂಗಾರ ಚೆಲುವ, ಬಳಿಬಾರ ಚೆಲುವ. ಈ ಹಾಡಿಗೆ ಶ್ರುತಿಯಾದಿನಿ, ಈ ಹಾಡಿಗೆ ಶ್ರುತಿಯಾದಿನಿ. ಏಳೇಳು ಜನ್ಮದ ಗೆಳತಿ, ಬೇಲೂರು ಶಿಲೆಯಂತೆ ಚೆಲುವೆ, ಸುರಲೋಕ ಪರಿಜಾತ ಹೂವೆ. ಕೈ ಸೇರು ನನ್ನ ಸಂಗಾತಿ, ನನ್ನಾನೆ ನನ್ನ ನಂಬುವಡಪಿ. ಕೈ ಸೇರು ನನ್ನ
ಸಂಗಾತಿ ನನ್ನಾಣೆ ನನ್ನ ನಂಬುವಡತಿ ಈಲೇಳು ಜನುಮದ ಗೆಳತಿ ನೀನಾದೆ ನನ್ನ ಹೃದಯ ಗಣತಿ ಬೀಲೂರ ಸಿಲೆಯಂತೆ ಚೆಲುವೆ ಸಿರಲೋಕ ಪರಿಜಾತ ಹೂವೆ ಬೀಲೂರ ಸಿಲೆಯಂತೆ ಚೆಲುವೆ ಸಿರಲೋಕ ಪರಿಜಾತ ಹೂವೆ ಸಂಗಾತಿ ಸಂಪ್ರೀತಿಯಲ್ಲಿ ಬಳಿ ಸೇರು ಸಿಹಿ ಮುತ್ತು ಚೆಲ್ಲಿ ಸಂಗಾತಿ ಸಂಪ್ರೀತಿಯಲ್ಲಿ ಬಳಿ ಸೇರು ಸಿಹಿ ಮುತ್ತು ಚೆಲ್ಲಿ ನೀ ಬಾಳೆ ನೆರಳಲ್ಲಿ ಇರುವೆ ಬಳಿ ಬಾರೆ ಸಿಹಿ ಮುತ್ತು ಕೊಡುವೆ ನಿನ್ನ ಬಾಳ ನೆರಳಲ್ಲಿ ಇರುವೆ ಬಳಿ ಬಾರೆ ಸಿಹಿ ಮುತ್ತು ಕೊಡುವೆ ಇದು ಪುಟ್ಟ ಗೌರಿಯ ಮದುವೆ ಇದು ಪುಟ್ಟ ಗೌರಿ ಮದುವೆ ಬೇಲೂರ ಸಿಲೆಯಂತೆ ಚೆಲುವೆ ಸುರಲೋಕ ಪರ್ಯದ ಹೂವೆ ಈ ಬಾಳಿಗೆ ಸುದಿಯಾದಿನಿ ನನ್ನ ಹಾಡಿಗೆ ಧ್ವನಿಯಾದಿನಿ ಬಳಿವಾರ ಶೃಂಗಾರ ಸಖಿಯೇ la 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 la